ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ವಿಷ್ಣು. ನಮಸ್ತುಭ್ಯಂ ಪಕ್ಷಿರಾಜಾಯ ತೇ ನಮಃ. ಇನ್ನೊಂದ್ಸಲ ಈ ರೀತಿ ಎಲ್ಲ ಯೋಚನೆ ಮಾಡ್ಬಿಡವಾಗ. ನೋಡೋ, ನಿಮ್ಮ ಅಮ್ಮಂಗೂ ಏಜ್ ಆಗಿದೆ. ನೀನೇ ಇಲ್ಲ ಅಂದರೆ ನಿಮ್ಮ ಅಮ್ಮನ ಯಾರೋ ನೋಡ್ಕೊತಾರೆ. ಸರಿ, ರೆಸ್ಟ್ ಮಾಡು, ನಾಳೆ ಸಿಗೋಣ. ಬಾಯ್. ಏ, ಊಟ ಮಾಡ್ಕೊಂಡು ಹೋಗ್ರೋ. ಆಂಟಿ ಬೇಡ ಆಂಟಿ. ಸ್ವಲ್ಪ ಬೇಡ ಆಂಟಿ, ನಾವಿನ್ ಬರ್ತೀವಿ ಆಂಟಿ. ನಾಳೆ ಸಿಗೋಣ ಮಗ. ನಾಳೆ ಸಿಗಕ್ ಅವನ್ಗೇನ್ರೋ ಆಗಿದೆ? ಸಂಜೆ ಟೀ ಅಂಗಡಿ ಹತ್ರ ಸಿಗ್ತಾನೆ. ಆಮೇಲೆ ಅವನಿಗೆ ಸಿಗರೆಟ್ ಎಲ್ಲ ಸೇರಿಸಿ ಹಾಳು ಮಾಡಬೇಡಿ ನೀವು. ಎರಡು ದಿವಸದಿಂದ ನೀನ್ ಸರಿಯಾಗಿ ಊಟನೇ ಮಾಡಿಲ್ಲ. ಹೊಟ್ಟೆಯಲ್ಲಿ ಇದ್ದಿದ್ದನ್ನೆಲ್ಲ ಆ ಡಾಕ್ಟ್ರು ಕಕ್ಕಿಸ್ಬಿಟ್ಟಿದ್ದಾರೆ. ಬರೀ ಮೆಡಿಸನು, ಗ್ಲೂಕೋಸು. ಅದಕ್ಕೆ ನನ್ನ ಮಗ ಬೇಗ ಹುಷಾರಾಗ್ಲಿ ಅಂತ ನಾಟಿ ಹಸುವಿನ ತುಪ್ಪ ತರಿಸಿದ್ದೀನಿ ಕಣೋ. ಬೇಡ ಬೇಡ, ನಿನ್ನ ಕೈ ಜಿಟ್ಟಾದ್ರೆ ನಿನಗೆ ಸರಿಯಾಗಿ ಕೈ ತೊಳ್ಕೊಳ್ಳೋ ಕೂಡ ಆಗಲ್ಲ. ನಾನೇ ತಿನ್ನಿಸ್ತೀನಿ. ಅವಳು ಮೆಸೇಜು ನನಗೆ ಗೊತ್ತು ಕಣೋ. ನಮ್ಮನ್ನ ಪ್ರೀತಿ ಮಾಡಿದವ್ರು ದೂರ ಆದರೆ ಎಷ್ಟು ಸಂಕಟ ಆಗತ್ತೆ ಅಂತ. ಅದು ನಂಗೆ ಅರ್ಥ ಆಗಿದ್ದು ನಿಮ್ಮ ತಂದೆನ ಕಳ್ಕೊಂಡ್ಮೇಲೆ. ನಿಮ್ಮ ತಂದೆನ ಕಳ್ಕೊಂಡಾಗ ನನಗಿನ್ನೂ ಚಿಕ್ಕ ವಯಸ್ಸು. ಇಡೀ ಪ್ರಪಂಚದಲ್ಲಿ ನಾನು ಒಬ್ಬಂಟಿಗಳಾಗ್ಬಿಟ್ಟಿದ್ದೀನೇನೋ ಅನ್ನಿಸ್ಬಿಡ್ತು. ಯಾರಿಗೋಸ್ಕರ ಬದುಕಬೇಕು ಅನ್ನಿಸ್ತು. ಹಾಗನ್ನಿಸ್ದಾಗ ನೀ ನನ್ನ ಮಡ್ಲಲ್ಲಿ ಕೂತಿದ್ದೆ. ಅಮ್ಮ ಅಮ್ಮ ಅಂದೆ. ಹಾಗನ್ನಿಸ್ತು ನಾನು ನಿನಗೋಸ್ಕರ ಬದುಕಬೇಕು, ನಿನಗೋಸ್ಕರ ಬದುಕಲೇಬೇಕು ಅಂತ. ನೋಡು, ಈ ಪ್ರಪಂಚದಲ್ಲಿ ಎಲ್ಲರೂ ಯಾರನ್ನಾದ್ರೂ ಕಳ್ಕೊಂಡು ಬದುಕ್ತಾನೇ ಇದ್ದಾರೆ. ಅದು ವಿಧಿ ನಿಯಮ, ಏನು ಮಾಡೋಕ್ಕಾಗಲ್ಲ. ಆ ಭಗವಂತನೇ ನನ್ನ ಪ್ರೀತಿನ ದೂರ ಮಾಡಿದರೆ ನನಗಿಷ್ಟೊಂದು ನೋವಾಗ್ತಿರ್ಲಿಲ್ಲಮ್ಮ. ಆದರೆ ಅವಳೇ ಕಾಡಿ ಬೇಡಿ ಪಡ್ಕೊಂಡಿದ್ದ ಪ್ರೀತಿನ ಕಾಲಲ್ಲಿ ಓದೋಗ್ಬಿಟ್ಲಮ್ಮ. ನನಗೆ ಆ ನೋವನ್ನ ತಡ್ಕೊಳಕ್ಕಾಗ್ತಿಲ್ಲ ನನ್ನ ಕೈಲಿ. ಹೋಗೋರ್ನ ಹೋಗಕ್ ಬಿಟ್ಬಿಡ್ಬೇಕು ಮಗನೆ. ಪ್ರಾಮಾಣಿಕವಾಗಿ ಪ್ರೀತಿ ಮಾಡೋ ನಿನ್ನಂತವನ್ ಜೊತೆ ಬದುಕೋಕೆ ಅವಳು ಪುಣ್ಯ ಮಾಡಿಲ್ಲ ಕಣೋ. ಅವಳು ಪುಣ್ಯ ಮಾಡಿಲ್ಲ ಸರಿಮ್ಮ, ನಾನೇನಮ್ಮ ಪಾಪ ಮಾಡಿದ್ದೀನಿ? ಏಯ್, ಅವಳೇ ನಿನ್ನ ಮರೆತು ಇನ್ನೊಬ್ಬನ ಜೊತೆ ಸಂತೋಷವಾಗಿರ್ಬೇಕಾದ್ರೆ ನೀನ್ ಯಾಕೆ ಅವಳ ನೆನಪಲ್ಲಿ ಕೊರಗ್ತೀಯಾ? ನನಗೆ ಅವಳನ್ನ ಮರೆಯಕ್ ಆಗ್ತಿಲ್ಲಮ್ಮ. ನನಗೆ ಅವಳು ಇನ್ನೊಬ್ಬನ ಜೊತೆ ಇದ್ದಾಳೆ ಅಂತ ನೆನೆಸ್ಕೊಂಡ್ರೇನೆ ನನ್ನ ಕೈ ತಡ್ಕೊಳಕ್ಕಾಗ್ತಿಲ್ಲಮ್ಮ. ಹಾಗೆ ಅವಳಿಲ್ಲ ಅಂತ ನೆನೆಸ್ಕೊಂಡ್ರೇನೆ ನನಗೆ ಬದುಕಬೇಕು ಅನ್ನಿಸ್ತಾ ಇಲ್ಲ. ನನಗೆ ಸಾಯಬೇಕು ಅನ್ನಿಸ್ತಾ ಇತ್ತಮ್ಮ. ಕೈಲಿ ಆಗ್ತಿಲ್ಲಮ್ಮ. ಸರಿ ಕಣೋ, ಸರಿ. ಆದ್ರೆ ಒಂದು ಸಹಾಯ ಮಾಡ್ತೀನಿ ನನಗೆ.
ಕಾಲಕ್ಕೆ ಮುಂದಿನ ಸಲ ನೀನ್ ಸಾಯ್ಬೇಕು ಅಂತ ತೀರ್ಮಾನ ಮಾಡಿದಾಗ ನನ್ನೂ ನಿನ್ ಜೊತೆ ಕರ್ಕೊಂಡು ಹೋಗ್ಬಿಡು. ನಾನು ಕರ್ಕೊಂಡು ಹೋಗು. ಅಲ್ಲ ಕಣೋ, ನೀನೇ ಇಲ್ಲ ಅಂದ್ಮೇಲೆ ನಾನ್ ಬದುಕಿ ಏನೋ ಮಾಡ್ಲಿ. ನನಗೆ ಈ ಬದುಕು ಬೇಡ ಕಣೋ, ಬೇಡವೇ ಬೇಡ ಈ ಬದುಕು. ಯಾವ ತಾಯಿಗೂ ತನ್ನ ಮಗ ಕಣ್ಣು ಮುಂದೆ ಪ್ರಾಣ ಬಿಡೋದನ್ನ ನೋಡಿ ತಡ್ಕೊಳಕ್ಕಾಗಲ್ಲ ಕಣೋ, ತಡ್ಕೊಳಕ್ಕಾಗಲ್ಲ. ಇನ್ನು ಸಲಿ ಸಾಯ್ತೀನಿ ಅಂತ ಹೇಳಲ್ಲಮ್ಮ. ನಾನು ಸರಿ ಹೋಗ್ತೀನಿ, ನಾನು ಸಾಯಲ್ಲ. ನೀನು ಸಾಯ್ತೀನಿ ಅಂತ ಹೇಳ್ಬಿಡಮ್ಮ. ನಾನು ಸಾಯ್ತೀನಿ ಅಂತ ಹೇಳಲ್ಲಮ್ಮ. ನಾನು ಇನ್ಮೇಲೆ ಚೆನ್ನಾಗಿರ್ತೀನಿ. ಒಂದೇ ಒಂದು ತನ್ನ ತಿನ್ಸಮ್ಮ. ಅಮ್ಮ ಒಂದು ತುತ್ತು ಅಮ್ಮ ಒಂದೇ ಒಂದು ತನ್ನ ತಿನ್ಸಮ್ಮ. ಅಮ್ಮ ಎದ್ದೇಳಮ್ಮ, ಒಂದೇ ಒಂದು ತನ್ನ ತಿನ್ಸಮ್ಮ. ಅಮ್ಮ